ಸ್ಪರ್ಧಾ ಮಿತ್ರರೇ, ಸ್ಕ್ವೇರ್ ರೂಟ್ ಕಂಡುಹಿಡಿಯುವುದು ಹೇಗೆ? ಇದನ್ನು 3 ವಿಧಾನಗಳಲ್ಲಿ ಕಂಡುಹಿಡಿಯಬಹುದು. ಅದಕ್ಕಿಂತ ಮುಂಚಿತವಾಗಿ ಕಂಡುಹಿಡಿಯುವುದು ಹೇಗೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ವರ್ಗ ಸಂಖ್ಯೆಗಳನ್ನು ನೋಡೋಣ. 1 ಸ್ಕ್ವೇರ್ 1, 2 ಸ್ಕ್ವೇರ್ 4, 3 ಸ್ಕ್ವೇರ್ 9, 4 ಸ್ಕ್ವೇರ್ 16, 5 ಸ್ಕ್ವೇರ್ 25, 6 ಸ್ಕ್ವೇರ್ 36, 7 ಸ್ಕ್ವೇರ್ 49, 8 ಸ್ಕ್ವೇರ್ 64, 9 ಸ್ಕ್ವೇರ್ 81, 10 ಸ್ಕ್ವೇರ್ 100. ಇವುಗಳನ್ನು ಮೊದಲ ಕರೆಕ್ಟಾಗಿ ನೋಡಿರಿ. 1 1 1, 2 2 4, 3 3 9, 4 4 16, 5 5 25, 6 6 36, 7 49, 8 8 64, 9 9 51, 10 10 100. ಈಗ 576 ಇದರ ವರ್ಗಮೂಲ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅಂದರೆ ಇದನ್ನು 3 ಥರದಲ್ಲಿ ಕಂಡುಹಿಡಿಯಬಹುದು. ಮೊದಲನೆಯದಾಗಿ ಭಾಗಾಕಾರ ವಿಧಾನ. ಭಾಗಾಕಾರ ವಿಧಾನದಿಂದ ವರ್ಗಮೂಲವನ್ನು ಕಂಡುಹಿಡಿಯಬಹುದು. 576 ಇಲ್ಲಿ 3 ಸಂಖ್ಯೆ ಇದ್ದಾಗ ಈ 2 ಬಿಡ್ರಿ, ಇದನ್ನು ಸಪ್ರೇಟ್ ಮಾಡಿರಿ. ಈಗ ಇಲ್ಲಿ ನೋಡ್ರಿ 5 ಅಬ್ಸರ್ವ್ ಮಾಡಿರಿ. ಇದಕ್ಕೆ ನಿಯರೆಸ್ಟ್ ಇರುವಂಥ ವರ್ಗ ಸಂಖ್ಯೆ ಯಾವುದನ್ನು ನೋಡ್ಕೋಬೇಕು. 1 1 1 ಭಾಳ ಚಿಕ್ಕದಾಗತ್ತೆ. 2 2 4 ಆಗತ್ತೆ. 2 2 4 ಆಗತ್ತೆ. 5 4 ಆದ್ರೆ 1 ಉಳಿಯುತ್ತೆ. ಇಲ್ಲಿ ಯಾವ ಸಂಖ್ಯೆಯನ್ನು ತೆಗೆದುಕೊಂಡಿರ್ತೀರೋ ಅದೇ ಸಂಖ್ಯೆಯನ್ನು ಕೂಡಿಸಬೇಕು. 2 2 4 ಆಯಿತು. ಈಗ 7 6 ಕೆಳಗೆ ತಗೊಳ್ರಿ, 176 ಆಯಿತು. ಈಗ ಈ 4ಕ್ಕೆ ಎಷ್ಟನ್ನು ಗುಣಿಸಿದ್ರೆ ಇಲ್ಲಿ ಯಾವ ಸಂಖ್ಯೆ ಇಟ್ಟಿರ್ತೀರೋ ಇಲ್ಲಿ ಕೂಡ ಅದೇ ಸಂಖ್ಯೆಯನ್ನು ಇಡಬೇಕು. ಇಲ್ಲಿ ಯಾವ ಸಂಖ್ಯೆನ ಇಟ್ಟಿರ್ತೀರೋ ಗುಣಿಸಿದಾಗ ಇದ್ರ ನಿಯರೆಸ್ಟ್ ಅಥವಾ ಇದರಷ್ಟೇ ಬರುವಂಗಿರಬೇಕು. ಅದಕ್ಕಾಗಿ ಮೊದಲಿಗೆ 43 ನೋಡೋಣ. 43 ಗುಂಡ್ಲೆ 3 ಮಾಡಿದ್ರೆ 3 3 9, 3 4 12. ಹಾಗಾದರೆ ಭಾಳ ಚಿಕ್ಕದಾಗತ್ತೆ. 44 ಗುಂಡ್ಲೆ 4 ಮಾಡಿ ನೋಡೋಣ. 4 4 16, 4 4 16, 17, 176 ಆಗುತ್ತೆ. ಇಲ್ಲಿ 4 ಇಟ್ಟರೆ ಇಲ್ಲಿ ಕೂಡ 4 ಇಡಬೇಕು. ಹೀಗಾಗಿ 176 ಏನಪ್ಪ ಅಂತಂದರೆ 0 ಬರುತ್ತೆ. ಇದರ ವರ್ಗಮೂಲ ಸಂಖ್ಯೆ ಎಷ್ಟಪ್ಪ ಅಂತಂದರೆ 24 ಆಗುತ್ತೆ. ವರ್ಗಮೂಲ ಸಂಖ್ಯೆ ಎಷ್ಟಾಗತ್ತಪ್ಪ ಅಂತಂದರೆ 24 ಆಗುತ್ತೆ. ಇದು ಬೇಡ ಅಂತಂದರೆ ಅಪವರ್ತನ ವಿಧಾನ. ವಿಧಾನ 2 ಅಪವರ್ತನ ವಿಧಾನದಿಂದ ಕಂಡುಹಿಡಿಯಬಹುದು. ಅಪವರ್ತನ ವಿಧಾನದಿಂದ ಕಂಡುಹಿಡಿಯೋದು ಹೇಗಪ್ಪ ಅಂತಂದರೆ 576 ಹೀಗೆ ಬರೆದುಕೊಂಡು 2 2 4, 1 ಉಳಿಯುತ್ತೆ. 2 8 16, 1 ಉಳಿದ 16 ಆಗುತ್ತೆ. 2 8 16. ನೆಕ್ಸ್ಟ್ ನೋಡಿ 2 1 2, 2 4 8, 2 4 8. 144 ಏನಪ್ಪ ಅಂದರೆ ಇದು 12ರ ವರ್ಗ ಸಂಖ್ಯೆ ಇರುತ್ತೆ. 12 12. ಇಲ್ಲಿ ನೋಡಿ ಬರೆದುಕೊಳ್ಳುವಂಥ ಮೆಥಡ್ ನೋಡಿ. 2 × 2 × 12 × 12. ಇಲ್ಲಿ ಜೋಡಿಗಳನ್ನು ಮಾಡಬೇಕಾಗತ್ತೆ. ಈ 2 ಈ 12 ಜೋಡಿ ಮಾಡಿ, ಈ 2 12 ಜೋಡಿ ಮಾಡಿ. ಇದರಲ್ಲಿ ಯಾವುದಾದ್ರು ಒಂದನ್ನು ತೆಗೆದುಕೊಳ್ಳಿ. 2 ಗುಂಡ್ಲೆ 12 = 24. ಇದೇನಪ್ಪ ನಿಮ್ಮ ವರ್ಗಮೂಲ ಸಂಖ್ಯೆ. ಇಲ್ಲಪ್ಪ ಅಂತಂದರೆ ಶಾರ್ಟ್ಕಟ್ ಮೆಥಡ್ನಲ್ಲಿ ನೋಡಿ. ಶಾರ್ಟ್ಕಟ್ ಮೆಥಡ್ನಲ್ಲಿ ನೋಡಬೇಕಾಗಿದ್ದು ಹೇಗಪ್ಪ ಅಂತಂದರೆ 576 ಇಲ್ಲಿ ನೋಡಿ ಈ ಸಂಖ್ಯೆ 576 ಇದರ ನಿಯರೆಸ್ಟ್ ಇರುವಂಥ ವರ್ಗ ಸಂಖ್ಯೆ ಯಾವುದಾಗತ್ತೆ? 4 ಆಗತ್ತೆ. 4 ಹಂಗಾದರೆ ಇದರಲ್ಲಿ ಇದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ನೋಡಿಕೊಳ್ಬೇಕಾಗಿದ್ದೇನಪ್ಪ ಅಂತಂದರೆ ವರ್ಗ ಸಂಖ್ಯೆಯಲ್ಲಿ ಕೊನೆಯಲ್ಲಿ 6 ಬರುವಂಥ ಸಂಖ್ಯೆಗಳು ಯಾವ್ಯಾವು ನೋಡಿ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ಕೊನೆಯಲ್ಲಿ 6 ಬರತಕ್ಕಂಥದ್ದು 1
6, ಒಂದು 4, ಒಂದು 4, ಒಂದು 6. ಹೀಗಾಗಿ ಇಲ್ಲಿ 4 ಮತ್ತು 6 ಅಂತೇಳಿ ನಾನು ಬರಿತೀನಿ. ಇಲ್ಲಿ ನೋಡಿ 5ರ ನಿಯರೆಸ್ಟ್ ಇರುವಂಥ ವರ್ಗ ಸಂಖ್ಯೆ 4, 4ರ ವರ್ಗಮೂಲ ಸಂಖ್ಯೆ ಎಷ್ಟಪ್ಪ ಅಂತಂದರೆ 2 ಆಗತ್ತೆ. ಇಲ್ಲಿ ಯಾವುದೇ ಸಂಖ್ಯೆ ಬರಲಿ 2 ಬಂದಿತ್ತಂದ್ರೆ ಗುಂಡ್ಲೆ 3 ಮಾಡಬೇಕು. ಅಕಸ್ಮಾತ್ ಇಲ್ಲಿ 3 ಬಂದಿತ್ತಂದ್ರೆ ಗುಂಡ್ಲೆ 4 ಮಾಡ್ಕೋಬೇಕು. ಇಲ್ಲಿ 5 ಬಂದಿತ್ತಂದ್ರೆ ಇಲ್ಲಿ 6 ಮಾಡ್ಕೋಬೇಕು. ಇಲ್ಲಿ 7 ಬಂದಿತ್ತಂದ್ರೆ ಇಲ್ಲಿ 8 ಮಾಡ್ಕೋಬೇಕು. ಈಗ ನೋಡಿ 2 3 6 ಆಗತ್ತೆ. ಹೌದಾ? 6 ಏನಪ್ಪ ಅಂತ 6 5ಕ್ಕಿಂತ ದೊಡ್ಡದಿದೆ. ಹೀಗಾಗಿ ಇಲ್ಲಿ ಈ ಸಂಖ್ಯೆಗಿಂತ ಈ ಸಂಖ್ಯೆ ಚಿಕ್ಕದಿದೆ. 6ಕ್ಕಿಂತ 5 ಚಿಕ್ಕದಿದೆ. ಆ ಕಾರಣಕ್ಕಾಗಿ ಇಲ್ಲಿ ನಾನು ತೆಗೆದುಕೊಳ್ಬೇಕಾದ ಸಂಖ್ಯೆ ಯಾವುದಪ್ಪ ಅಂದರೆ ಚಿಕ್ಕದು ಇತ್ತು ಅಂದರೆ ಚಿಕ್ಕದು ತೆಗೆದುಕೊಳ್ಬೇಕು. ಹೀಗಾಗಿ ಇಲ್ಲಿರುವಂಥ 2 ಒಂದು, ಇಲ್ಲಿರುವಂಥ 4 ಒಂದು ತೆಗೆದುಕೊಳ್ತೀನಿ. ಏನಪ್ಪ ಅಂದ್ರೆ ಡೈರೆಕ್ಟ್ ಮೆಥಡ್ ವರ್ಗ ಸಂಖ್ಯೆ 24 ಆಗುತ್ತೆ. ಹೌದಾ? ಅದೇ ಥರನಾಗಿ ಏನಪ್ಪ ಅಂತಾರೆ ನೆಕ್ಸ್ಟ್ ಮತ್ತೊಂದು ಎಕ್ಸಾಂಪಲ್ ನೋಡೋಣ. 6084 ಇದರ ವರ್ಗಮೂಲ ಸಂಖ್ಯೆ ಕಂಡುಹಿಡಿಯುವುದು ಹೇಗೆ ನೋಡಿ. ಕರೆಕ್ಟಾಗಿ 6084 ಭಾಗಕರ ವಿಧಾನ. ಮೊದಲಿಗೆ ಇಲ್ಲಿ ಇವೆರಡು ಆಗುತ್ತೆ, ಇವೆರಡು ಆಗುತ್ತೆ. ಇಲ್ಲಿ ಇದರ ನಿಯರೆಸ್ಟ್ ಇರೋಂಥ ವರ್ಗ ಸಂಖ್ಯೆ ಯಾವುದಪ್ಪ ಅಂತಂದರೆ 7 7 49 ಆಗುತ್ತೆ. 8 8 ಅಂದರೆ 64 ಆಗುತ್ತೆ, ದೊಡ್ಡದಾಗುತ್ತೆ, ಬರಲ್ಲ. ಆ ಕಾರಣಕ್ಕಾಗಿ ನಾವು ಇಲ್ಲಿ 7 7 49. 60ರಲ್ಲಿ 49 ಕಳೆದಾಗ ನಮ್ಗೆ ಎಷ್ಟು ಬರುತ್ತಪ್ಪ ಅಂತಂದರೆ 11 ಬರುತ್ತೆ. ಇಲ್ಲಿ ಎಷ್ಟು ಇಟ್ಟಿರ್ತೀರೋ ಇಲ್ಲಿ ಕೂಡ ಅಷ್ಟೇ ಸಂಖ್ಯೆಯನ್ನಿಟ್ಟು ಕೂಡಿಸ್ಕೊಳ್ಳಬೇಕು. ಹೌದಾ? ಎಷ್ಟಾಗತ್ತಪ್ಪ ಅಂತಂದ್ರೆ 7 7 2 ಕೂಡಿಸ್ಕೊಂಡು ಎಷ್ಟಾಗತ್ತಪ್ಪ ಅಂದ್ರೆ 14 ಆಗುತ್ತೆ. 14 ಆದ ನಂತರ ಇಲ್ಲಿ ಯಾವ ಸಂಖ್ಯೆಯನ್ನು ಇಟ್ಟಾಗ ಈ 84 ತೆಗೆದುಕೊಳ್ಳಿ. ಇಲ್ಲಿ ಯಾವ ಸಂಖ್ಯೆಯನ್ನು ಇಟ್ಟಾಗ ನಮಗೆ 1184 ಬರ್ತದೆ ಅನ್ನೋದನ್ನು ನೋಡಬೇಕಾಗತ್ತೆ. ಆ ಕಾರಣಕ್ಕಾಗಿ 1184 ಬರ್ಬೇಕಂದ್ರೆ ಮೊದಲಿಗೆ ನಾವು ಆ ಸ್ಥಳದಲ್ಲಿ 148 ಇಟ್ಟು ನೋಡೋಣ. 8 8 64, 8 4 32, 32 1 6 38, 8 1 8 1 3 11 ಆಗುತ್ತೆ. ಹೀಗಾಗಿ ಇಲ್ಲಿ 8 ಆಗುತ್ತೆ, ಇದು 8 ಆಗುತ್ತೆ, 1184 ಆಗುತ್ತೆ. ಇದೇನಪ್ಪ ಅಂತಂದರೆ ಭಾಗಕರ ವಿಧಾನ ಅಂದರೆ ಕನ್ನಡದಾಗ 78 ಬಂತು. ಇನ್ನು ಶಾರ್ಟ್ಕಟ್ ಮೆಥಡ್ನಲ್ಲಿ ಶಾರ್ಟ್ಕಟನ್ನು ಕನ್ನಡದಾಗ 6084 ಕಂಡುಹಿಡಿಯಬೇಕಾದ್ರೆ ಕೊನೆಯಲ್ಲಿ 4 ಬಂದಿರುವಂಥ ವರ್ಗ ಸಂಖ್ಯೆಗಳನ್ನು ನೋಡಿ. ಇಲ್ಲಿ 1 ಅದ, ಇದು 1 ಅದ, 2 ಸ್ಕ್ವೇರ್ದು 4 ಬಂದದ, 8 ಸ್ಕ್ವೇರ್ದು 64 ಬಂದದ. ಆ ಕಾರಣಕ್ಕಾಗಿ ನಾನು ಬರೀಬೇಕಾಗಿದೆ ಯಾವಪ್ಪ ಅಂತಂದರೆ ಇಲ್ಲಿ 2 ಬರಿತೀನಿ ಮತ್ತು 8 ಬರಿತೀನಿ, 2 ಬರಿತೀನಿ ಮತ್ತು 8 ಬರಿತೀನಿ. ಇಲ್ಲಿ ನೋಡಿ ಈ 2 ಸಂಖ್ಯೆಗಳನ್ನು ಮೊದಲಿಗೆ 7 7 49 ಇಟ್ಟೇನ. ಇಲ್ಲಿ ಒಂದು ಅಂಕಿ ದೊಡ್ಡದಾಗಿ ಮಾಡಿ ಇಡ್ಬೇಕು. 7 ಐತೆ ಅಂದ್ರೆ ಇಲ್ಲಿ 8ನೇ ಇಡಬೇಕಾಗತ್ತೆ. 8 ಇಟ್ಟಾಗ 7 8 56, 56 ಇದಕ್ಕಿಂತ ಚಿಕ್ಕದಿದೆ. ಹಾಗಾಗಿ ಇದು ದೊಡ್ಡದಿರೋದರಿಂದ ಈ ಸಂಖ್ಯೆ ದೊಡ್ಡದಿರೋದರಿಂದ ನಾವು 8ಕ್ಕೆ ಹೋಗ್ಬೇಕಾಗತ್ತೆ. ಇಲ್ಲಿರುವಂಥ 7 ಮತ್ತು ಇಲ್ಲಿರುವಂಥ 8. ಹೀಗಾಗಿ ಡೈರೆಕ್ಟ್ ವಿಧಾನದಿಂದ ವರ್ಗ ಸಂಖ್ಯೆ 78, ವರ್ಗಮೂಲ ಸಂಖ್ಯೆ 78 ಆಗತ್ತೆ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.